ಹಾಯ್, ನಮಸ್ಕಾರ ಎಲ್ಲರಿಗೂ. ಇವತ್ತು ಯಾವೊಂದು ವಿಷಯನ ಇಟ್ಕೊಂಡು ನಿಮ್ಮ ಮುಂದೆ ಬಂದಿದ್ದೀನಿ ಅಂತಂದರೆ, ಹೌದು, ತುಂಬ ಚಿಕ್ಕ ಮಕ್ಕಳಲ್ಲಿ ಅಂತಂದರೆ ನ್ಯೂ ಬಾರ್ನ್ ಬೇಬೀಸಲ್ಲಿ ಒಂದು 6 to 7 months ತನಕ ಅಥವಾ ಕೆಲವೊಬ್ಬೊಬ್ಬರಿಗೆ ಒಂದು ವರ್ಷದ ತನಕ ಬಿಕ್ಕಳಿಕೆ ಇರುತ್ತೆ. ಮಕ್ಕಳಿಗೆ ತುಂಬಾ ಬಿಕ್ಕಳಿಕೆ ಇರುತ್ತೆ. ಅಂದರೆ ದಿನಕ್ಕೆ ಒಂದು 6 to 7 times 10 times ಇರುತ್ತೆ ಬಿಕ್ಕಳಿಕೆ. ಸೊ ಅದನ್ನು ನಾನು ನನ್ನ ಆರ್ಯನಲ್ಲೂ ನಾನು ಕಂಡುಕೊಂಡೆ. ಅವನು ಅಷ್ಟೇ ಇವಾಗಲೂ ಸಮ್ಟೈಮ್ಸ್ ಯಾವಾಗಾದರೂ ಒಂದೊಂದು ದಿವಸಕ್ಕೆ ಏನಾಗ್ಬಿಡ್ತಾನೆ 6 to 7 times ಬಿಕ್ಕಳಿಸ್ತಾನೆ. ನನಗೂ ಸ್ಟಾರ್ಟಿಂಗ್ ಎಲ್ಲ ಏನನ್ಸಿತ್ತು, ಹೊಸ್ದಾಗ ಹುಟ್ಟಿದಾಗೆಲ್ಲ ಏನನ್ಸಿತ್ತು ಅಂದರೆ ತುಂಬ ಭಯ ಆಗಿತ್ತು. ಯಾಕೆ ಇವನು ಬಿಕ್ಕಳಿಸ್ತಾನೆ? ಎಲ್ಲ ಮಕ್ಕಳು ಬಿಕ್ಕಳಿಸ್ತಾರ? ಎಲ್ಲ ಮಕ್ಕಳು ಬಿಕ್ಕಳಿಸಲ್ಲ. ಎಲ್ಲೋ ರೇರ್, ಕೆಲವೊಬ್ಬೊಬ್ರು ಬಿಕ್ಕಳಿಸ್ತಾರೆ, ಕೆಲವೊಬ್ಬ ಮಕ್ಕಳು ಬಿಕ್ಕಳಿಸಲ್ಲ. ಇವನು ಯಾಕೆ ಬಿಕ್ಕಳಿಸ್ತಾನೆ ಅಂತ ನನಗೂ ತುಂಬ ಟೆನ್ಷನ್ ಆಗಿತ್ತು. ಈವನ್ ನಾನು ಡಾಕ್ಟರ್ನ ಕನ್ಸಲ್ಟ್ ಮಾಡಿದೆ ಅಂತಂದರೆ ಫಸ್ಟ್ ಕ್ರೈಯಲ್ಲಿ ಪೇರೆಂಟಿಂಗ್ ಅಂತ ಒಂದು ಆ್ಯಪ್ ಬರುತ್ತೆ. ಸೊ ಅದರೊಳಗೆ ಡಾಕ್ಟರ್ನ ವಿ ಕ್ಯಾನ್ ಕನ್ಸಲ್ಟ್ ಬೈ ಆನ್ಲೈನಲ್ಲಿ ಚೆಕ್ ಮಾಡಿದೆ. ಅಲ್ಲಿ ಹೇಳಿದರು ಬಿಕ್ಕಳಿಕೆ ಅಲ್ಲ, ಅದು ಕಾಮನ್, ನಾವು ಹೇಗೆ ಬಿಕ್ಕಳಿಸ್ತೀವೋ ಅವು ಮಕ್ಕಳು ಬಿಕ್ಕಳಿಸುತ್ತೆ, ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದರು. ಸೊ ಹಂಗಾದ್ರೆ ಅದಕ್ಕೆ ಒಂದು ಸೊಲ್ಯೂಷನ್ ಬೇಕಲ್ಲ, ಹಂಗಂತ ಮಕ್ಕಳು ಬಿಕ್ಕಳಿಸೋಕ್ಕೆ ಬಿಡೋಕ್ಕಾಗಲ್ಲ. ಸೊ ಡಾಕ್ಟ್ರನ್ನ ಕೇಳಿದಾಗ ಅವ್ರು ಏನಂದ್ರೆ ತನ್ನ ಪಾಡಿಗೆ ತಾನು ನಿಲ್ಲುತ್ತೆ, ಬರ್ಪಿಂಗ್ ಚೆನ್ನಾಗಿ ಮಾಡಿ, ಊಟ ಆದ ತಕ್ಷಣ ಏನೇ ಫೀಡ್ ಮಾಡಿದ ತಕ್ಷಣ ಬರ್ಪಿಂಗ್ ಮಾಡಿ ನಿಲ್ಲುತ್ತೆ ಅಂತ. ಅದಷ್ಟೇ ಸೊಲ್ಯೂಷನ್ ಸಾಕಾ? ಬರ್ಪಿಂಗ್ ಮಾಡಿದ ತಕ್ಷಣ ನಿಲ್ಲುತ್ತಾ? ಮೊದಲನೇದಾಗಿ ನಾನು ನಿಮಗೆ ಬಿಕ್ಕಳಿಕೆ ಯಾಕೆ ಬರುತ್ತೆ ಅಂತ ಹೇಳ್ತೀನಿ. ಸೊ ಬಿಕ್ಕಳಿಕೆ ಬರೋ ರೀಸನ್ ಇಷ್ಟೇ. ಪ್ರತಿ ಸಲ ಫೀಡ್ ಮಾಡಿದಾಗ ಮಕ್ಕಳಲ್ಲಿ ಹಾಲಿನ ಜೊತೆಗೆ ಗಾಳಿನೂ ಹೋಗುತ್ತೆ. ಸೊ ಆ ಗಾಳಿನೂ ಮಕ್ಕಳು ಇಂಟೇಕ್ ಮಾಡಿಕೊಂಡಾಗ ಹೊಟ್ಟೆಯೊಳಗೆ ಗಾಳಿ ಸೇರಿ ನಮ್ಮೊಳಗಿರುವಂಥ, ಅಂದರೆ ಮಕ್ಕಳಲ್ಲಿ ಇರುವಂಥ ಡಯಾಫ್ರಗಮ್ ಅನ್ನೋ ಒಂದು ಸ್ನಾಯು ಏನಿರುತ್ತೆ, ಅದು ಒಂದು ಲೇಯರ್ ಥರ ಇರುತ್ತೆ, ಅದು ಕಾಂಟ್ರಾಕ್ಟ್ ಆಗಿ ಮೇಲೆ ಹೋಗುತ್ತೆ. ಅಂದರೆ ಈಗ ಲಂಗ್ಸಿಗೂ ಮತ್ತು ಸ್ಟಮಕ್ಕಿಗೂ ಮಧ್ಯೆ ಇರುವಂಥ ಡಯಾಫ್ರಗಮು ಮೇಲೆ ಹೋಗಿ ಅದೇನೋ ಕಾಂಟ್ರಾಕ್ಟ್ ಆದಾಗ ಬಿಕ್ಕಳಿಕೆ ಬರುವಂಥದ್ದು. ಪ್ರತಿಯೊಬ್ಬರಿಗೂ ಆಗೋಂಥದ್ದು ಸೇಮ್, ಮಕ್ಕಳಿಗೂ ಹಾಗೆ ಆಗುತ್ತೆ. ಏರ್ ಇಂಟೇಕ್ ಆದಾಗ ಆ ಥರ ಆಗುತ್ತೆ. ಸೊ ಆ ಟೈಮಲ್ಲಿ ನಾವೇನು ಮಾಡಬೇಕು, ಪ್ರತಿ ಫೀಡ್ ನಂತರ ನಾವು ಬರ್ಪಿಂಗ್ ಮಾಡಬೇಕು ಅಂತ ಹೇಳ್ತಾರೆ. ಸೊ ಬಿಕ್ಕಳಿಕೆ ಬರೋಕ್ಕೆ ಫೀಡ್ ಒಂದೇ ರೀಸನ್ ಅಲ್ಲ. ಒಂದು ಫೀಡಿಂಗಿಂದ ಆದರೆ ಇನ್ನೊಂದು ಸಡನ್ ಅಟ್ಮಾಸ್ಫಿಯರಿಕ್ ಚೇಂಜ್, ವೆದರಲ್ಲಿ ಚೇಂಜಸ್ ಆದಾಗಲೂ ಕೂಡ ಮಕ್ಕಳಿಗೆ ಬಿಕ್ಕಳಿಕೆ ಬರುತ್ತೆ. ಅಂದರೆ ಸಡನ್ ಚೇಂಜಸ್, ಬಿಸಿಲಿದ್ದು ತಂಪಾಗ್ಬಿಡುತ್ತೆ, ಆಮೇಲೆ ಫುಲ್ ಗಾಳಿ ಇರಲ್ಲ, ಗಾಳಿ ಬರೋಕ್ಕೆ ಶುರುವಾಗುತ್ತೆ. ಆವಾಗ ಏನಾಗುತ್ತೆ, ಮಕ್ಕಳು ಬಿಕ್ಕಳಿಸುತ್ತೆ. ಅಂತಂದರೆ ಗಾಳಿನೇ ಇಂಟೇಕ್ ಮಾಡ್ಕೊಳ್ಳುತ್ತೆ. ಸೊ ಇದೊಂದಾದರೆ ಇನ್ನೊಂದು ಬಾಟಲ್ ಫೀಡಿಂಗ್ ಅಂತಂದರೆ ಕೆಲವು ಮಕ್ಕಳಿಗೆ ಬ್ರೆಸ್ಟ್ ಫೀಡ್ ಅಲ್ಲದೆ ಬಾಟಲ್ ಫೀಡ್ ಕೂಡ ಕೆಲವರು ಮಾಡ್ತೀವಿ. ಸೊ ಅವಾಗ ಏನಾಗುತ್ತೆ, ಆ ಬಾಟಲ್ ಫೀಡಲ್ಲಿ ಹಾಲು ಜೊತೆ ಅವು ಗಾಳಿನೂ ಸೇವಿಸುತ್ತೆ. ಸೊ ಅವಾಗ ಕೂಡ ಬಿಕ್ಕಳಿಕೆ ಬರೋ ಚಾನ್ಸಸ್ ಇರುತ್ತೆ. ಅಂದರೆ ರೀಸನ್ಸ್ ಎಷ್ಟಾಯಿತು, ಒಂದು ಬಾಟಲ್ ಫೀಡಿಂಗಿಂದ ಒಂದು ಟೆಂಪ್ರೇಚರ್ ವೇರಿಯೇಷನಿಂದ ಆಗುತ್ತೆ, ಇನ್ನೊಂದು ನಾವು ಸಡನ್ ಮಕ್ಕಳನ್ನ ವಿತೌಟ್ ಟೋಪಿ ಹಾಕದೇನೆ ಹೊರ ಕರ್ಕೊಂಡು ಹೋಗೋದ್ರಿಂದನೂ ಬರುತ್ತೆ. ಬೆಳಿಗ್ಗೆ ತುಂಬ ತಂಪಿರುತ್ತೆ ವಾತಾವರಣ, ಆ ಟೈಮಲ್ಲಿ ನೀವು ಟೋಪಿ ಹಾಕ್ತಾ ಹೊರ ಕರ್ಕೊಂಡು ಹೋದ್ರೂ ಕೂಡ ಬರುತ್ತೆ. ಅದು ನಾನು ಅಬ್ಸರ್ವ್ ಮಾಡಿರೋದು. ಸೊ ನಾವು ಯಾವಾಗ ಆರ್ಯನ ಹೊರ ಕರ್ಕೊಂಡು ಹೋಗ್ತೀವಿ ವಿತೌಟ್ ಟೋಪಿ, ಈ ಮೊನ್ನೆ ಚಳಿಯೆಲ್ಲ ಇತ್ತಲ್ಲ, ಸೊ ಅವಾಗ ಟೋಪಿ ಇಲ್ಲದೆ ನಾವು ಹೊರ ಕರ್ಕೊಂಡು ಹೋಗ್ಬಿಟ್ರೆ ಅವ್ನು ಬಿಕ್ಕಳಿಸ್ತಾ ಇದ್ದ. ಆ ಚಳಿಗಾಲದಲ್ಲಿ ಆಲ್ಮೋಸ್ಟ್ ಅದನ್ನೇ ಮಾಡಿದ ಅವನು. ಆಮೇಲೆ ಏನು ಮಾಡ್ತಾ ಇದ್ವಿ, ಅರ್ಥ ಆಯಿತು, ಅರ್ಲಿ ಮಾರ್ನಿಂಗ್ ಅವನ ಹೊರಗೆ ವಿತೌಟ್ ಟೋಪಿ ಕೂರಿಸಿದ್ರೆ ಅವನು ಬಿಕ್ಕಳಿಸ್ತಾನೆ ಇಡೀ ದಿನ ಅಂತ. ಸೊ ಬೆಳಿಗ್ಗೆನೆ ನಾವು ಟೋಪಿ ಕಟ್ತಾ ಇದ್ವಿ. ಒಂದ್ಸಲ ಏರ್ ಇಂಟೇಕ್ ಆಯಿತು ಅಂತಂದರೆ ಅವಾಗ ಅದು ಬರೋ ಚಾನ್ಸಸ್ ಇರುತ್ತೆ. ಸೊ ಹಾಗಾದರೆ ಸೊಲ್ಯೂಷನ್ ಏನು? ಸೊಲ್ಯೂಷನ್ ಅಂತಂದರೆ ಫಸ್ಟ್ ಸೊಲ್ಯೂಷನ್ ಏನಂದರೆ ಪ್ರತಿ ಫೀಡ್ ನಂತರ ಮಕ್ಕಳಿಗೆ ಬರ್ಪಿಂಗ್ ಮಾಡಬೇಕು. ಅವಾಗ ಗಾಳಿ ಒಳಗೆ ಏನಿರುತ್ತೆ ಅದು ಹೊರಗೆ ಬರುತ್ತೆ. ಸೊ ಒಂದು ಬರ್ಪಿಂಗ್ ಆಯಿತು. ಹಾಗಾದರೆ ಸೆಕೆಂಡ್ ಒನ್ ಏನು ಅಂತಂದರೆ, ನೀವು ಆಲ್ರೆಡಿ ಫೀಡ್ ಮಾಡಿದ್ರಿ ಅಂದರೂ ಕೂಡ ನೀವು ಇನ್ನೊಂದ್ಸಲ ಬ್ರೆಸ್ಟ್ ಫೀಡ್ ಮಾಡಬೇಕಾಗತ್ತೆ. ಇನ್ನೊಂದ್ಸಲ ಮಾಡಿದಾಗ ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ. ಸಮ್ಟೈಮ್ಸ್ ಏನಾಗುತ್ತೆ ಅಂತಂದರೆ ಆ ಫ್ಲೋ ಇರಲ್ಲ ನಮ್ಮಲ್ಲಿ. ಆ ಫ್ಲೋ ಇಲ್ದಾಗ ಏನಾಗುತ್ತೆ ಅಂದರೆ ನಿಲ್ಲದೇ ಇರ್ಬೋದು. ಸೊ ಇನ್ನೊಂದು ಸೊಲ್ಯೂಷನ್ ಏನಪ್ಪ ಅಂತಂದರೆ, ಆಗ ಸ್ವಲ್ಪ ಒಂದು 10 to 15 ml ಆಲ್ರೆಡಿ ಫೀಡ್ ಮಾಡಿದ್ರಿ ಅಂದರೆ ಮತ್ತೆ ಇನ್ನೊಂದು ಸ್ವಲ್ಪ 10 to 15 ಹಾಕಿ ಕೂಡ ನೀವು ನಿಲ್ಲಿಸ್ಬೋದು. ಅದರ್ವೈಸ್ ಮತ್ತೇನು ಮಾಡ್ಬೋದು ಅಂತಂದರೆ, ಅವ್ರನ್ನ ಸ್ವಲ್ಪ ಅಡ್ಡಾಡ್ಸೋದು, ಆ ಕಡೆಯಿಂದ ಈ ಕಡೆ ಅಡ್ಡಾಡಿಸಿ ಸ್ವಲ್ಪ ಹಿಂಗೆ ಬರ್ಪ್ ಮಾಡ್ಕೊತ ಅದೇ ರೀತಿ ಅವನ್ನ ಬೆನ್ನು ಸವರ್ತಾ ಹೋದರೆ ನಿಲ್ಲೋ ಚಾನ್ಸಸ್ ಇರುತ್ತೆ. ಬಟ್ ಇನ್ನೊಂದು ಯಾವುದಪ್ಪ ಅಂತಂದರೆ, ನಾನು ನೆಟ್ಟಲ್ಲಿ ಸರ್ಚ್ ಮಾಡಿಲ್ಲ,
ಎಲ್ಲೂ ಇದು ಮಾಡಲಿಲ್ಲ. ನನ್ನ ಓನ್ ಎಕ್ಸ್ಪೀರಿಯನ್ಸ್ ಅಂದರೆ ಒಂದು ದಿನ ಎಷ್ಟೊತ್ತಾದರೂ ನಿಲ್ಲಲೇ ಇಲ್ಲ. ಅವ್ರು ಹೇಳ್ತಾರೆ 10 to 15 ಮಿನಿಟ್ಸ್ ನಿಲ್ಲುತ್ತೆ ಬಿಡಿ ಅಂತ. ಡಾಕ್ಟರ್ ಏನಾಗಲ್ಲ, ಇಟ್ಸ್ ಎ ಕಾಮನ್ ಥಿಂಗ್, ಎಲ್ಲರೂ ಬಿಕ್ಕಳಿಸ್ತೇವೆ, ನೀವು ಬಿಕ್ಕಳಿಸ್ತೀರಾ, ಮಕ್ಕಳು ಬಿಕ್ಕಳಿಸ್ತಾರೆ, ಇಟ್ಸ್ ಎ ಕಾಮನ್ ಅಂತ. 10 to 15 ಮಿನಿಟ್ಸ್ ಆದರೂ ನಿಲ್ಲಲಿಲ್ಲ. ಏನು ಮಾಡೋದು? ಅವ್ರನ್ನ ಸ್ವಲ್ಪ ಅಳೋಗಿ ಬಿಡಬೇಕು. ಅಂತಂದರೆ ಅವ್ರನ್ನ ನಾವು ಬಿಟ್ಟೋದಾಗ ಅಳ್ತಾವಲ್ಲ, ಸೊ ಅಳಕ್ಕೆ ಬಿಟ್ಟಾಗೂ ಕೂಡ ನಿಲ್ಲೋ ಚಾನ್ಸಸ್ ಇರುತ್ತೆ. ನಾನು ಈ ಕಂಡ್ಕೊಂಡಿರೋದು ಇದು. ಸೊ ನಿಮ್ಮ ಮಕ್ಕಳು ಇದೇ ರೀತಿ ಬಿಕ್ಕಳಿಸ್ತಾ ಇದ್ರೆ ನೀವು ಇಷ್ಟು ಸೊಲ್ಯೂಷನ್ನ ಮಾಡಿ ನೋಡಿ. ಇನ್ಮೇಲೆ ಯಾವುದು ಬೇಕಾದ್ರೂ ವರ್ಕ್ ಆಗೇ ಆಗುತ್ತೆ. ಸೊ ನಾವು ಯಾಕೆ ಬಿಕ್ಕಳಿಸೋಕೆ ಹಾಗೆ ಬಿಡ್ಬೋದಲ್ಲ ಅಂತಂದರೆ ಅವರಿಗೆ ತ್ರಾಸಾಗುತ್ತೆ, ಅವ್ರಿಗೆ ತೊಂದರೆ ಆಗುತ್ತೇನೋ ಅಂತ ನಮಗೆ ಅನ್ಸುತ್ತೆ. ಸೊ ತೊಂದರೆ ಆಗಿ ಬಿಡೋದು ಯಾಕೆ? ನಾವೇನೋ ನೀರು ಕುಡಿದು ಸರಿ ಮಾಡ್ಕೊಂಡ್ಬಿಡ್ತೀವಿ, ಅವಕ್ಕೆ ಹಾಲು ಕೊಟ್ಟೆ ಸರಿ ಮಾಡಬೇಕು. ಅದ್ರಲ್ಲಿ ಬಿಫೋರ್ 6 ಮಂತ್ಸ್ ನಾವು ಏನು ನೀರು ಕೊಡೋಕೆ ಬರಲ್ಲ. ಇವಾಗ ಸ್ವಲ್ಪ ನೀರು ಕೊಡ್ಬೋದು ಅನ್ನಿ, ಅವಾಗ ಬಿಫೋರ್ 6 ಮಂತ್ಸ್ ನಾವು ನೀರು ಕೊಡೋಕೆ ಬರಲ್ಲ. ಅವಾಗ ಏನು ಮಾಡಬೇಕು? ಇದಿಷ್ಟೇ ಸೊಲ್ಯೂಷನ್ಸ್ ನಮಗಿರೋದು. ಸೊ ಹಾಗಾಗಿ ಲೆಟ್ ದೆಮ್ ಕ್ರೈ. ಅವ್ರನ್ನ ಅಳೋಗಿ ಬಿಡಬೇಕು 1 ನಿಮಿಷ. ಅದು ತುಂಬ ಅಳೋಗಿ ಬಿಡೋದಲ್ಲ, ಒಂದು 2 ಮಿನಿಟ್ಸ್. ಅವ್ರು ಅರ್ಥಾಗ ಏನಾಗುತ್ತೆ, ಗಾಳಿ ಹೊರಗೆ ಬರುತ್ತಲ್ಲ, ಬಿಕ್ಕಲಿಕ್ಕೆ ತಾನಾಗೆ ನಿಲ್ಲುತ್ತೆ. ಸೊ ಇದು ಇಷ್ಟು ಸೊಲ್ಯೂಷನ್ಸು. ಹಾಗಾದರೆ ಡಾಕ್ಟರ್ನ ಕನ್ಸಲ್ಟ್ ಮಾಡೋ ನೆಸೆಸಿಟಿ ಇಲ್ವಾ ಅಂತ ನೀವು ಕೇಳೋದಾದರೆ ಖಂಡಿತವಾಗ್ಲೂ ಇಲ್ಲ. ಬರೀ ಬಿಕ್ಕಲಿಕ್ಕೆ ಇದ್ರೆ ಇಲ್ಲ. ಅದೇ ನೀವು ಬಿಕ್ಕಳಿಕೆ ಜೊತೆಗೆ ಕೆಲವು ಮಕ್ಕಳಿಗೆ ಅತಿಯಾದ ಬಿಕ್ಕಳಿಕೆ ಅಂತಂದರೆ ಕೆಲವರು 10 to 15 ಮಿನಿಟ್ಸ್ ಬಿಕ್ಕಳಿಸ್ತಾರಷ್ಟೇ. ಅದು ಆಮೇಲೆ ಇಡೀ ದಿನಕ್ಕೆ ಒಂದು 7 times 8 times ಓಕೆ, ನೋ ಪ್ರಾಬ್ಲಮ್. ಅದೇ ಒಂದು 10 ಮೇಲೆ 20 times ಮೇಲೆ ಬಿಕ್ಕಳಿಸ್ತಾ ಇದ್ರು ಅವಾಗ. ಆಮೇಲೆ ಎವ್ರಿ 5 minutes, ಆಮೇಲೆ ದಿನ ಅದೇ ಟೈಮಿಗೆ ಪ್ರತಿ ಸಲ ಮಾಡಿದಾಗ ಹಿಂಗೆ ಬಿಕ್ಕಳಿಸ್ತಾ ಇದ್ದಾಗ ವಾಮಿಟ್ ಬರ್ತಾ ಇತ್ತು ಅಂತ ಹೇಳ್ಬಿಟ್ರೆ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಲೇಬೇಕು. ಅದನ್ನು ನೀವು ನೆಗ್ಲೆಕ್ಟ್ ಮಾಡೋಕ್ಕೆ ಬರಲ್ಲ. ಏನು ಓನ್ಲಿ ಬಿಕ್ಕಳಿಸ್ತಾ ಇದ್ರು, ಅದು ಕಾಮನ್ ಆಗಿತ್ತು ಅಂತಂದ್ರೆ, ಆರ್ಯನ್ಗೆ ಅದು ಕಾಮನ್ ಆಗಿತ್ತು. ಅದೇನೋ ಅವ್ನು ತುಂಬ ಸೀರಿಯಸ್ ಆಗಿ ಇರಲಿಲ್ಲ ಅವ್ನಿಗೆ. ಇಟ್ಸ್ ಅ ಕಾಮನ್ ಥಿಂಗ್. ನಾವು ಹಿಂಗೆ ಬಿಕ್ಕಳಿಸ್ತೀವಿ, ಹಂಗೆ ಬಿಕ್ಕಳಿಸ್ತೇವೆ. ಅವ್ನು ಗಾಳಿ ಕರ್ಕೊಂಡೋದ್ರೆ ಆಗ್ತಾ ಇರಲಿಲ್ಲ. ಸೊ ನಾವು ಈಸ್ ಓಕೆ. ಅವ್ನ ಮಕ್ಳು ಚಿಕ್ಕವಿದ್ದಾಗ ಏನಾಗುತ್ತೆ ಅಂತಂದ್ರೆ ಬಿಕ್ಕಳಿಸುತ್ತೆ. ಬಟ್ ಆಮೇಲೆ ದೊಡ್ಡವ್ರಾಗ್ತಾ, ಈಗ ಅವನಿಗೆ 9 months. ಸೊ ಅವನಿಗೆ ಈಸ್ ನಾರ್ಮಲ್. ನಾವು ಏನೋ ಅವ್ನಿಗೆ ಬಿಕ್ಕಳಿಸೋದೇ ಆಗಲಿ ಏನಿಲ್ಲ. ಅಕಸ್ಮಾತ್ ಬಂದರೂ ಕೂಡ ನಾವು ನೀರೋ ಹಾಲು ಕೊಟ್ಟು ಸರಿ ಮಾಡಿಬಿಡ್ತೀವಿ, ಅದೇನು ಪ್ರಾಬ್ಲಮ್ ಇಲ್ಲ. ಬಟ್ ಚಿಕ್ಕ ಮಗಳಿಂದ ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕಷ್ಟೇ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಡಾಕ್ಟರ್ನ ಇಂಥ ಟೈಮಲ್ಲಿ ಕನ್ಸಲ್ಟ್ ಮಾಡಿ. ಈ ಥರ ವಾಮಿಟಿಂಗ್ ಇತ್ತು, ಆಮೇಲೆ ತುಂಬ ಅದ್ರ ಬಗ್ಗೆ ಅಲರ್ಜೀಸ್ ಎಲ್ಲ ಭಾಳ ಆಗಕ್ಕೆ ಶುರುವಾಯಿತು ಅಂತಂದರೆ ನೀವು ತೋರಿಸ್ಲೇಬೇಕಾಗತ್ತೆ. ಆ್ಯಂಡ್ ಕೊನೆಯದಾಗಿ ಹೇಳೋದಾದರೆ ಮೂಢನಂಬಿಕೆಗಳಿದೆ ಕೆಲವ್ರಿಗೆ. ಮೂಢನಂಬಿಕೆಗಳೇನಪ್ಪ ಇದೆ, ಮಕ್ಕಳು ಹೊಟ್ಟೆ ದೊಡ್ಡದು ಮಾಡ್ಕೊಳ್ಳುತ್ತೆ ಈ ಟೈಮಲ್ಲಿ, ಬಿಕ್ಕಳಿಸಿದ್ರೆ ಒಳ್ಳೇದು. ಅದೇ ಹಾಗಂತ ಏನೂ ಇಲ್ಲ, ಒಳ್ಳೇದು ಅಂತನೂ ಇಲ್ಲ, ಹಾಗಂತ ಕೆಟ್ಟದು ಅಂತನೂ ಏನೂ ಅಲ್ಲ. ಆಮೇಲೆ ನಾಲ್ಗೆ ಹಿಡ್ಕೊಂಡ್ರೆ ಬಿಕ್ಕಲಿಕ್ಕೆ ನಿಲ್ಲುತ್ತೆ ಅಂತ ಕೆಲವರು ನಾನು ನೆಟ್ಟಲ್ಲಿ ನೋಡಿದೆ. ಅದನ್ನು ಕೆಲವರು ಹಾಕಿರೋ ಮೂಢನಂಬಿಕೆಗಳು. ಆ್ಯಂಡ್ ಮೂಗನ್ನ ಹಿಡಿದ್ಬಿಟ್ರೆ ನಿಲ್ಲುತ್ತೆ ಅಂತ. ಇದೆಲ್ಲ ಮಕ್ಕಳಿಗೆ ನಾವು ಕೊಡೋ ಪ್ರಾಬ್ಲಮ್ಸ್ ಅಷ್ಟೇ, ಇನ್ನೇನೂ ಇಲ್ಲ. ಸೊ ಹಂಗಾಗಿ ಏನೂ ಮಾಡಬೇಡಿ. ಆ್ಯಂಡ್ ಕೆಲವ್ರು ಹೇಳ್ತಾರೆ, ಬಿಕ್ಕಳಿಸಿದ್ರೆ ಯಾರೋ ನಮ್ಮನ್ನು ನೆನೆಸ್ಕೊಂಡ್ರು, ಸೊ ಅದಕ್ಕೆ ನಮಗೆ ಬಿಕ್ಕಲಿಕ್ಕೆ ಬರ್ತಾಯಿದೆ. ಇವೆಲ್ಲ ಏನೂ ಅಲ್ಲ. ನಂಬಿಕೆಗಳು ಇಟ್ಕೊಳ್ಳಿ, ಅದೆಲ್ಲ ಮಕ್ಳ ಮೇಲೆ ಹೇರೋದು ಬೇಡ. ತುಂಬ ಅತಿಯಾಗಿತ್ತು ಅಂತಂದರೆ ದಯವಿಟ್ಟು ಕನ್ಸಲ್ಟ್ ಮಾಡಿ. ಅದರ್ವೈಸ್ ಏನೂ ಇಲ್ಲ, ಕಾಮನ್ ಆಗಿದ್ದಾರೆ ಅವಾಗ ಅಂತಂದರೆ ನೋ ಪ್ರಾಬ್ಲಮ್. ಸೊ ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಮಕ್ಕಳ ಬಗ್ಗೆ ಸ್ವಲ್ಪ ಕೇರ್ ಇರಲಿ. ಏನಾಗ್ತಿದೆ, ಆಮೇಲೆ ಸುಮಾರು ಈಗ ಯೂಟ್ಯೂಬಲ್ಲೇ ನಾವೆಲ್ಲ ಇನ್ಫಾರ್ಮೇಷನ್ ಕಂಡ್ಕೋಬೋದು ಅಂತಂದಾಗ ನಾವು ಅಲ್ಲೇ ಆದಷ್ಟು ಕಂಡ್ಕೊಂಡು ಅದಕ್ಕೆ ಸೊಲ್ಯೂಷನ್ ಹುಡ್ಕೋಣ. ಆ್ಯಂಡ್ ನಿಮಗೆ ಒಂದು ಬ್ಯೂಟಿಫುಲ್ ಆ್ಯಪ್ ಒಂದಿದೆ, ಅದು ಫಸ್ಟ್ ಕ್ರೈ ಆ್ಯಪ್. ಅದರೊಳಗೆ ಪೇರೆಂಟಿಂಗ್ ಅಂತ ಒಂದು ಆಪ್ಷನ್ ಇದೆ. ಅದು ನನಗೆ ಹೇಳಬೇಕು ಅಂತ ಏನು ಯಾರೂ ಹೇಳಿಲ್ಲ, ಬಟ್ ನನಗೆ ಖುಷಿ ಅನಿಸ್ತು ಅದು ನೋಡಿ. ಯಾಕಂದರೆ ಪ್ರತಿ ಸಲ ಡಾಕ್ಟ್ರನ್ನೇ ಹೋಗಿ ಕನ್ಸಲ್ಟ್ ಮಾಡಬೇಕು ಅಂತಂದರೆ ಆಗಲ್ಲ. ಸೊ ಆ ಟೈಮಲ್ಲಿ ನಂಗೆ ಅದರಲ್ಲಿ ಒಂದು ಆಪ್ಷನ್ ಇದೆ, ಡಾಕ್ಟ್ರನ್ನ ನಾವು ಆನ್ಲೈನಲ್ಲಿ ಕನ್ಸಲ್ಟ್ ಮಾಡ್ಬೋದು. ಆ ಪೇರೆಂಟಿಂಗ್ ಅನ್ನೋ ಆಪ್ಷನ್ಗೆ ಹೋಗಿ ಅಲ್ಲಿ ಆಸ್ಕ್ ಎ ಕ್ವೆಶನ್ ಅಂತ ಇರುತ್ತೆ. ಅಲ್ಲಿ ನಮ್ಗೆ ಏನು ಕ್ವೆಶನ್ ಅರೈಸ್ ಆಗಿರುತ್ತೋ ಅದನ್ನು ಹಾಕಿಬಿಟ್ರೆ ಆಯಿತು. ಅವರು ಆನ್ಲೈನಿಗೆ ಬಂದ ತಕ್ಷಣ ನಮ್ಗೆ ಏನಾಗ್ತಾರೆ, ಆ ಕ್ವೆಶನ್ಗೆ ಆನ್ಸರ್ ಒಂದು 3 to 4 members ಡಾಕ್ಟರ್ಸ್ ಆದರು. ಸಮ್ಟೈಮ್ಸ್ ಎಲ್ಲ ಡಾಕ್ಟರ್ಸ್ ಇದ್ದಂದರೆ ಆಲ್ಮೋಸ್ಟ್ ಎಲ್ಲರೂ ಆನ್ಸರ್ ಮಾಡ್ತಾರೆ. ಈವನ್ ಪೇರೆಂಟ್ಸ್ ಕೂಡ ಆನ್ಸರ್ ಮಾಡ್ತಾರೆ. ಅವರ ಮಕ್ಕಳಿಗೆ ಏನೋ ಚೇಂಜಸ್ ಇದ್ರೆ, ಆ ಥರ ಏನೋ ಆಗಿದ್ರೆ ಅವರು ಕೂಡ ಆನ್ಸರ್ ಮಾಡ್ತಾರೆ. ಸೊ ಅದರಿಂದ ನೀವು ಡಾಕ್ಟರ್ ಹತ್ರನೇ ಹೋಗಬೇಕು ಅನ್ನೋದು ನೆಸೆಸಿಟಿ ಇಲ್ಲ. ಸೊ ಈ ಆಪ್ಷನ್ ನಂಗೆ ತುಂಬ ಇಷ್ಟ ಆಯಿತು, ಅದಕ್ಕೆ ನಾನು ನಿಮಗೂ ಸಜೆಸ್ಟ್ ಮಾಡಿದೆ. ಚೆನ್ನಾಗಿದೆ, ನೀವು ನೋಡಿ. ಫಸ್ಟ್ ಕ್ರೈ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಂಡ್ಬಿಟ್ಟು ಅದರಲ್ಲಿ ಪೇರೆಂಟಿಂಗ್ ಅಂತ ಆ್ಯಪ್, ಒಂದು ಶಾಪಿಂಗ್ ಅಂತ ಅಂದರೆ ಮಕ್ಕಳ ಬಟ್ಟೆಗಳು, ಬೇಬಿ ಗೇರ್ಸು ಮತ್ತು ಅದ್ರ ಟಾಯ್ಸ್ ಎಲ್ಲ ಸಿಗುತ್ತೆ. ಅದರಲ್ಲೇ ಇನ್ನೊಂದು ಕ್ಲಿಕ್ ಮಾಡಿದರೆ ಪೇರೆಂಟಿಂಗ್ ಆಪ್ಷನ್ ಬರುತ್ತೆ. ಅಲ್ಲಿ ಆಸ್ಕ್ ಎ ಕ್ವೆಶನ್ ಅಂತ ನಿಮಗೆ ಇನ್ನೊಂದು ಆಪ್ಷನ್ ಕೊಡ್ತಾನೆ. ಸೊ ಅದರಲ್ಲಿ ನೀವು ನಿಮ್ಮ ಕ್ವೆಶನ್ಸ್ನ ಹಾಕೋದು, ಎಲ್ಲ ರೀತಿಯ ಆನ್ಸರ್ ಸಿಗುತ್ತೆ. ಸೊ ನೀವು ಅದನ್ನು ಯೂಸ್ ಮಾಡ್ಕೋಬೋದು ಅಂತ ಹೇಳ್ತೀನಿ. ನನಗಂತೂ ತುಂಬ ಇಷ್ಟ ಆಗಿತ್ತು ಅದು, ಸೊ ಅದಕ್ಕೆ ಹೇಳ್ತಾ ಇದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನೀವು ಒಂದು ಲೈಕ್ ಬಟನ್ನ
ಕೊಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ಅಂದರೆ ಅಲ್ಲಿ ಲೈಕ್ ಅನ್ನೋ ಆಪ್ಷನ್ ಇರುತ್ತೆ, ಆ ಲೈಕ್ ಬಟನ್ನ ನೀವು ಕ್ಲಿಕ್ ಮಾಡಬೇಕಾಗಿರುತ್ತೆ. ಈ ವಿಡಿಯೋ ಬರ್ತಾ ಇರುತ್ತೆ, ಅದ್ರ ಕೆಳಗೆ ನಿಮಗೆ ಲೈಕ್ ಡಿಸ್ಲೈಕ್ ಎಲ್ಲ ಆಪ್ಷನ್ ಇರುತ್ತೆ. ಲೈಕ್ ಮೇಲೆ ಕ್ಲಿಕ್ ಮಾಡಿ ಮರಿಬೇಡಿ. ಆ್ಯಂಡ್ ನಿಮ್ಮ ಪ್ರೋತ್ಸಾಹ ನನಗೆ ಸದಾ ಹೀಗೆ ಬೇಕಾಗಿರುತ್ತೆ. ಸೊ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡೋದು ಮಾತ್ರ ಬರಿಬೇಡಿ. ಸಬ್ಸ್ಕ್ರೈಬ್ ಬಟನ್ ಎಲ್ಲಿದೆಯಪ್ಪ ಅಂತಂದರೆ ಅದು ಕೂಡ ನನ್ನ ಚಾನಲ್ ಹೆಸರು ಬರುತ್ತಲ್ಲ, ಚಾನಲ್ ಹೆಸರು ಪಕ್ಕ ರೆಡ್ ಕಲರಲ್ಲಿ ಸಬ್ಸ್ಕ್ರೈಬ್ ಅಂತ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ರೆಡ್ ಕಲರಲ್ಲಿದ್ದರೆ. ಆ್ಯಂಡ್ ಇನ್ನೇನು ಹೇಳಬೇಕು, ನಿಮ್ಮ ಅನಿಸಿಕೆಗಳು ಬೇಕು. ನಿಮ್ಮ ಅನಿಸಿಕೆಗಳು ನನಗೆ ಕಮೆಂಟಲ್ಲಿ ಹೇಳಿದರೆ ತುಂಬ ಒಳ್ಳೆಯದು. ಏನೇನಪ್ಪ ಇನ್ನೂ ಏನೇನು ವಿಡಿಯೋಸ್ ಬೇಕು ಅಥವಾ ಮಾಡಿರೋ ವಿಡಿಯೋ ಹೇಗಿದೆ, ಇನ್ನೂ ಯಾವ್ಯಾವ ಥರ ವಿಡಿಯೋ ಮಾಡಿದರೆ ಒಳ್ಳೇದು ಅಂತ ಸಜೆಷನ್ ಕೊಡೋದ್ರಿಂದ ದಯವಿಟ್ಟು ನೀವು ಕಮೆಂಟಲ್ಲಿ ಹೇಳಿ. ಇಷ್ಟೇ ಈ ಮಾಹಿತಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ನಾನು ಸಿಗ್ತೀನಿ. ನಮಸ್ಕಾರ.